ವೀಕ್ಷಕರೇ ಮುಗುವರ್ತೆಗೆ ಸ್ವಾಗತ ನಾನು ಭೂಮಿಕಾ ಗಾಂಧಿ ಈ ಹೊತ್ತಿನ ಅಪ್ಡೇಟ್ಸ್ ತುಮಕೂರು ನಗರದ ಶ್ರೀದೇವಿ ನರ್ಸಿಂಗ್ ಮತ್ತು ಶ್ರೀ ರಮಣ ಮಹರ್ಷಿ ನರ್ಸಿಂಗ್ ವತಿಯಿಂದ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕುರಿತಾದ ಒಂದು ವರದಿಯಲ್ಲಿದೆ ನೋಡಿ ತುಮಕೂರಿನ ಶ್ರೀದೇವಿ ನರ್ಸಿಂಗ್ ಮತ್ತು ಶ್ರೀ ರಮಣ ಮಹರ್ಷಿ ನರ್ಸಿಂಗ್ ವತಿಯಿಂದ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ನರ್ಸಿಂಗ್ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ರಮಣ ಮಹರ್ಷಿ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ದಯಾನಂದ್ ಅವರು ಮಾತನಾಡುತ್ತಾ ಮಗುವಿನ ಆರೋಗ್ಯ ಸುಧಾರಣೆಗೆ ತಾಯಿಯ ಎದೆಹಾಲು ತುಂಬಾ ಶ್ರೇಷ್ಠಕರವಾದದ್ದು ಇದರಿಂದ ಮಗುವು ಮುಂದೆ ಯಾವುದೇ ರೋಗಗಳಿಗೆ ತುತ್ತಾಗದೆ ದೈಹಿಕ ಮತ್ತು ಮಾನಸಿಕವಾಗಿ ಆರೋಗ್ಯವಂತರಾಗಿ ಬೆಳೆಯಲು ಸಹಕಾರಿಯಾಗಲಿದೆ ಎಂದು ಅರ್ಥಪೂರ್ಣವಾಗಿ ವಿವರಿಸಿದರು ಮತ್ತೆ ನಮ್ಮ ಸಂಸ್ಥೆಯ ಚೇರ್ಮನ್ ಸರ್ ಎಂಆರ್ಓ ನಾಯ್ಕರ್ ಸರ್ ಹಾಗೂ ರಮಣ್ ನಾಯ್ಕರ್ ಅವರು ಮತ್ತೆ ಎಂ ಎಸ್ ಪಾಟೀಲ್ ಸರ್ ಎಚ್ಆರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ನಾವು ವಿಶ್ವ ತಾಯಿ ಎದೆಹಾಲು ದಿನವನ್ನು ಆಚರಿಸುತ್ತಿದ್ದೇವೆ ಇಂದು ಮಕ್ಕಳಿಗೆ ಎದೆಹಾಲು ಬಹು ಪ್ರಾಮುಖ್ಯವಾದದ್ದು ಮಕ್ಕಳಿಗೆ ಎದೆಹಾಲು ಆರು ತಿಂಗಳವರೆಗೆ ನೀಡಬೇಕು ಮತ್ತು ಅದರಿಂದ ಆಗುವ ಪ್ರಯೋಜನಗಳು ಅದರಿಂದ ಕುಂಠಿತ ಇಲ್ಲದೇ ಬೇರೆ ಕುಂಠಿತಗೊಂಡ ಮಕ್ಕಳಿಗೆ ಆರೋಗ್ಯದ ಸುವ್ಯವಸ್ಥೆ ದುರ್ವ್ಯವಸ್ಥೆ ಆಗಬಹುದು ಹಾಗಾಗಿ ಇಂದು ನಾವು 18ನೇ ತಾರೀಕು ಆಗಸ್ಟ್ 2000 ಇನ್ನು ಶ್ರೀದೇವಿ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಆರ್ ಕೆ ಮುನಿಸ್ವಾಮಿ ಅವರು ಮಾತನಾಡುತ್ತಾ ತಾಯಿಯ ಎದೆಹಾಲನ್ನು ಕಡ್ಡಾಯವಾಗಿ ಮಗುವಿಗೆ ಕೊಡುವುದರಿಂದ ಮಗುವಿನಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದರೊಂದಿಗೆ ಮಾನಸಿಕವಾಗಿ ಸದೃಢತೆ ಪಡೆಯುತ್ತದೆ ಆ ಮೂಲಕ ಪಡೆದ ಭವಿಷ್ಯದಲ್ಲಿ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲು ಎಲ್ಲರೂ ಸಹಕರಿಸಬೇಕು ಎಂದು ಕರೆ ನೀಡಿದರು ಮಾಡೆಲ್ ಪ್ರೆಸೆಂಟೇಷನ್ಸ್ ಅನ್ನು ಮಾಡಿದ್ದಾರೆ ಸುಮಾರು ಒಂದು 30ರಿಂದ 40 ಪೋಸ್ಟರ್ ಪ್ರೆಸೆಂಟೇಷನ್ ಮತ್ತೆ ಮಾಡೆಲ್ ಪ್ರೆಸೆಂಟೇಷನ್ ಮಾಡಿ ಸೋ ಅದು ಕಾಂಪಿಟೇಷನ್ ತರ ಮಾಡಿಸಿ ಸೋ ಅದನ್ನ ಪ್ರೈಸಸ್ ಅನ್ನು ಅದು ಡಿಸ್ಟ್ರಿಬ್ಯೂಟ್ ಮಾಡಿದ್ದೇವೆ ಈ ಒಂದು ಸಮಾರಂಭಕ್ಕೆ ಡಾಕ್ಟರ್ ಪಲ್ಲವಿ ಅಂತೇಳಿ ನಮ್ಮ ಸಿಮ್ಸ್ ಅಂಡ್ ಆರ್ ಎಸ್ ಇಂದ ಎಚ್ಓಡಿ ಅವರು ಬಂದಿದ್ದರು ಅವರು ಮುಖ್ಯ ಅತಿಥಿಗಳಾಗಿ ಸೊ ಅವರಿಂದನೂ ನಾವು ಇಲ್ಲಿ ಅತಿಥ್ಯವನ್ನು ಪಡೆಯಲೇವಾಗಿ ಇಲ್ಲಿ ಈ ಒಂದು ಉದ್ದೇಶ ಏನಂದ್ರೆ ಈ ಒಂದು ಏನೋ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ ಹುಟ್ಟಿದ ಆರೋಗ್ಯದಿಂದ ಮಗುವಿಗೆ ಮಗುವಿನ ಆರೋಗ್ಯಕ್ಕೆ ತಾಯಿ ಹಾಲು ಬಹಳ ಮುಖ್ಯವಾದದ್ದು ತಾಯಿ ಹಾಲಿನಿಂದ ಬಹಳಷ್ಟು ಕಾಯಿಲೆಗಳು ಎಸ್ಪೆಷಲಿ ಹೃದಯ ಸಂಬಂಧ ಸಾರಿ ಶ್ವಾಸಕೋಶ ಸಂಬಂಧ ಕಾಯಿಲೆಗಳು ಆಮೇಲೆ ಭೇದಿ ಆಗುವಂಥದ್ದು ಸೊ ಅವೆಲ್ಲನೂ ತಡೆಗಟ್ಟಬಹುದು ಸೊ ಅದರಿಂದ ತಾಯಿ ಹಾಲು ಬಹಳ ಮುಖ್ಯವಾಗಿ ಮಗುವಿಗೆ ಮೊದಲ 6 ತಿಂಗಳು ಏನನ್ನು ಕೊಡದೆ ಬರೀ ತಾಯಿ ಹಾಲನ್ನೇ ಕೊಡಬೇಕು ಮತ್ತು 6 ತಿಂಗಳ ನಂತರ ಅದರ ತಾಯಿ ಹಾಲಿನ ಜೊತೆಗೆ ಪೂರಕ ಆಹಾರವನ್ನು ಸಹ ಕೊಡಬಹುದು 2 ವರ್ಷದವರೆಗೆ ಆ ತಾಯಿ ಹಾಲನ್ನು ಕೊಡಬಹುದು ಅಂತ ಕೊಟ್ಟರೆ ತುಂಬ ಒಳ್ಳೆಯದು ಬಹಳಷ್ಟು ಕಾಯಿಲೆಗಳನ್ನು ಇದರಿಂದ ಇನ್ನು ಶ್ರೀದೇವಿ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ವಿಭಾಗದ ಸಹ ಪ್ರಾಧ್ಯಾಪಕಿಯಾದ ಡಾಕ್ಟರ್ ಪಲ್ಲವಿ ಶ್ರೀದೇವಿ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ವಿಭಾಗದ ಡಾಕ್ಟರ್ ಶಿಲ್ಪಾ ಶ್ರೀ ರಮಣ ಮಹರ್ಷಿ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ದಯಾನಂದ್ ಶ್ರೀದೇವಿ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಆರ್ ಕೆ ಮುನಿಸ್ವಾಮಿ ಹಾಗೂ ನರ್ಸಿಂಗ್ ಕಾಲೇಜಿನ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಅಂಜನ್ ಕುಮಾರ್ ಅಮೋಕ್ ಟಿವಿ ತುಮಕೂರು ತುಮಕೂರಿನಲ್ಲಿ ಶನೇಶ್ವರ ಸ್ವಾಮಿಯ ಉತ್ಸವವು ವಿಜೃಂಭಣೆಯಿಂದ ನಡೆಯಿತು ಶ್ರಾವಣ ಮಾಸದ ಪ್ರಯುಕ್ತ ಸೋಮವಾರದಂದು ತುಮಕೂರಿನ ಗಾರ್ಡನ್ ರಸ್ತೆಯಲ್ಲಿರುವ ಶನೇಶ್ವರ ಸ್ವಾಮಿಯ ಉತ್ಸವವು ದೇವಸ್ಥಾನದಿಂದ ಹೊರಟು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿತು ಹೂವಿನಿಂದ ಅಲಂಕರಿಸಲಾಗಿತ್ತು ವಾಹನದಲ್ಲಿ ಸ್ವಾಮಿಯನ್ನು ಕೂರಿಸಲಾಗಿತ್ತು ವಿವಿಧ ಜಾನಪದ ಕಲಾತಂಡಗಳು ಉತ್ಸವದಲ್ಲಿ ಎಲ್ಲರ ಗಮನ ಸೆಳೆಯಿತು
ಬರುವ ಏಪ್ರಿಲ್ನಲ್ಲಿ 2023 ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಈಗಾಗಲೇ ಜೆಡಿಎಸ್ ತನ್ನ ರಾಜಕೀಯ ಚಟುವಟಿಕೆಗಳನ್ನು ಆರಂಭಿಸಿದೆ. ಈ ಕುರಿತಾಗಿ ತುಮಕೂರಿನಲ್ಲಿ ಹೇಗಿದೆ ಸಿದ್ಧತೆ ಅಂತೀರಾ? ಈ ಸ್ಟೋರಿ ನೋಡಿ. ತುಮಕೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ನ ಸಂಭಾವ್ಯ ಅಭ್ಯರ್ಥಿ ಎಂದೇ ಹೇಳಲಾಗುತ್ತಿರುವ ಜಿಲ್ಲಾ ಗೆಳೆಯರ ಬಳಗದ ಅಧ್ಯಕ್ಷರೂ ಆದ ರಾಜ್ಯ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜುರವರು ಭಾನುವಾರ ಸಂಜೆ ತುಮಕೂರಿನ ಮರಳೂರು ದಿಣಿಯಲ್ಲಿ ಕಾಂಗ್ರೆಸ್ ಮುಖಂಡರುಗಳನ್ನು ಜೆಡಿಎಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಮಾಡಿಕೊಳ್ಳುವ ಮೂಲಕ ರಾಜಕೀಯ ಚಟುವಟಿಕೆಗೆ ನಾಂದಿ ಹಾಡಿದರು. ಇನ್ನು ಪಕ್ಷದ ವರಿಷ್ಠರು ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿರವರು ಗೋವಿಂದರಾಜುಗೆ ಗ್ರೀನ್ ಸಿಗ್ನಲ್ ನೀಡಿದ್ದು ಕ್ಷೇತ್ರದಲ್ಲಿ ರಾಜಕೀಯ ಚಟುವಟಿಕೆ ಆರಂಭಿಸುವಂತೆ ಅಧಿಕೃತವಾಗಿ ಸೂಚನೆ ನೀಡಿರುವ ಬೆನ್ನಲ್ಲೇ ಗೋವಿಂದರಾಜುರವರು ಅಖಾಡಕ್ಕೆ ಇಳಿದರು. ಮರಳೂರು ದಿನ್ನೆಯಲ್ಲಿ ಮುಸ್ಲಿಮರೇ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಈ ಪ್ರದೇಶದಲ್ಲಿ ಕಾಂಗ್ರೆಸ್ನಲ್ಲೇ ಗುರುತಿಸಿಕೊಂಡಿದ್ದ ಹಲವಾರು ಮುಸ್ಲಿಂ ಬಾಂಧವರನ್ನು ಜೆಡಿಎಸ್ನ ಶಾಲು ಹೊದಿಸುವ ಮೂಲಕ ಗೋವಿಂದರಾಜುರವರು ಪಕ್ಷಕ್ಕೆ ಬರಮಾಡಿಕೊಂಡರು. ಆನಂತರ ಕಾಂಗ್ರೆಸ್ನ ಮಾಜಿ ಶಾಸಕ ಡಾಕ್ಟರ್ ರಫೀಕ್ ಅಹಮದ್ ವಿರುದ್ಧ ವಾಗ್ದಾಳಿ ನಡೆಸಿದ ಗೋವಿಂದರಾಜುರವರು ಸಿದ್ದರಾಮಯ್ಯರವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ರಫೀಕ್ ಅಹಮದ್ ರವರು ಶಾಸಕರಾಗಿದ್ದಾಗ ಮುಸ್ಲಿಂ ಬಾಂಧವರ ಕಡೆ ತಿರುಗಿ ಸಹ ನೋಡಲಿಲ್ಲವೆಂದು ನೇರವಾಗಿಯೇ ಛೇಡಿಸಿದರು. ಈ ಭಾಗದಲ್ಲಿ ಇರಬಹುದು ತುಮಕೂರು ನಗರದಲ್ಲಿ 35 ವಾರ್ಡ್ ಮುಖಂಡರುಗಳು ಸಹ ಸೇರಿ ಇಲ್ಲಣ್ಣ ಈ ಸರಿ ನೀನ್ ನಿಂತ್ಕೋ, ನಾವೆಲ್ಲ ಈ ಸರಿ ನಾವು ನಿನ್ಗೆ ಸಹಾಯ ಮಾಡ್ತೀವಿ, ಈ ಸರಿ 100% ನಾವೆಲ್ಲ ಗೆಲ್ಲಿಸ್ತೀವಿ ಅಂತ ಹೇಳಿ ಹೇಳಿದ ಮೇಲೆ ಆ ನಂತರ ನಾನು ಹೋಗಿ ಅಲ್ಲಿ ಕುಮಾರಣ್ಣನ ಭೇಟಿಯಾದೆ. ಕುಮಾರಣ್ಣ ಅವರು ನೀನೇ ಕಡೆ ಕ್ಯಾಂಡಿಡೇಟ್, ನಮಗೆ ಸೂಕ್ತವಾದ ಕ್ಯಾಂಡಿಡೇಟು, ಯಾಕೆಂದ್ರೆ 55,123 ಓಟ್ ತಗೊಂಡಿದ್ಯಾ, ಇವರಿನ್ ಸೆಕೆಂಡ್ ಪ್ಲೇಸ್, ಎರಡನೇ ಸ್ಟೇಜಲ್ಲಿದ್ಯಾ, ಈ ಸರಿ ನೀನು ನಿಂತ್ಕೋ, ಈ ಸರಿ ನಿಂತ್ಕೋ ಅಂತೇಳಿ ಅವರು ಸಹ ಸಹಕಾರವನ್ನು ಕೊಟ್ಟವ್ರೆ. ಬಂಧುಗಳೇ, ನೀವೆಲ್ಲರೂ ಇಲ್ಲಿ ಸಾಕಷ್ಟು ಜನ ಸೇರಿದ್ದೀರಿ, ಇವತ್ತಿಲ್ಲಿ 1000 ಜನ ನೀವು ಸೇರಿದ್ದೀರಿ, ನಿಮ್ಮ ಸಹಕಾರ ಬೇಕು. ಯಾಕೆಂದ್ರೆ ನಾನು ರಫೀಕ್ ಬಗ್ಗೆ ನನಗೇನು ದ್ವೇಷ ಅಲ್ಲ, ರಫೀಕ್ ವಿರುದ್ಧವಾಗಿ ನಾನು ಮಾತಾಡುವಂತ ಅವಶ್ಯಕತೆ ನನಗಿಲ್ಲ. ಯಾಕೆಂದ್ರೆ ಆತ ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ದಿದ್ರೆ ನಾನು ಖಂಡಿತ ಬ್ಯಾಕ್ ಆಗ್ಬಿಡ್ತಿದ್ದೆ. ಯಾಕೆಂದ್ರೆ ನಾನು ಆತನ ಹೇಳಿದ್ದೆ, ಲೇ ನಿಮ್ ಜನಸಂಖ್ಯೆ ಚೆನ್ನಾಗಿದೆ, ಅದನ್ನ ಉಳಿಸ್ಕೋ, ಬಿಡಕೋ ಬೇಡ ಅಂತ. ಅವನು ಉಳಿಸ್ಕೊಳ್ಳಿಲ್ಲ. ಅವನಿಗೆ ಅದೇನು ದುರ್ಬುದ್ಧಿನೋ ಪುಟ್ಟಿನ ಆಸೆನೋ ನನಗೆ ಗೊತ್ತಿಲ್ಲ. ಅವನು ಮಾಡುವ ಅವನು ಅಧಿಕಾರದಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ ಅವನ ಕೈಯಲ್ಲಿ. ಇವತ್ತು ಸಾಕಷ್ಟು ಜನ ಅಲ್ಪಸಂಖ್ಯಾತರು, ನನಗೇನ 2013 ಒಂದು ಅವಕಾಶ ಸಿಕ್ಕಿದ್ದಿದ್ರೆ ಒಕ್ಕೋಡಿಂದ 2 ಇಂಜಿನಿಯರಿಂಗ್ ಕಾಲೇಜ್ ಮಾಡ್ತಾ ಇದ್ದೆ, 3-4 ಡಿಪ್ಲೊಮಾ ಕಾಲೇಜ್ ಮಾಡ್ತಾ ಇದ್ದೆ, ಐಟಿ ಇನ್ಸ್ಟಿಟ್ಯೂಷನ್ ಮಾಡ್ತಾ ಇದ್ದೆ, ಇದ್ರ ಜೊತೆಗೆ ಸರ್ಕಾರದ ಯೋಜನೆಗಳು. ಇನ್ನು ವಸತಿ ಇಲ್ಲದೆ ಸಂಕಷ್ಟ ಅನುಭವಿಸುತ್ತಿರುವ ನಿಮಗೆ ವಸತಿಯೂ ಇಲ್ಲ, ನಿವೇಶನದ ಹಕ್ಕುಪತ್ರ ನೀಡಿಲ್ಲವೆಂದರೂ 70,000 ಮುಸ್ಲಿಮರ ಓಟು ಪಡೆದರೂ ಸಹ ಅವರ ನಿರೀಕ್ಷೆಯಂತೆ ಕೆಲಸ ಮಾಡಲಿಲ್ಲವೆಂದು ನೇರವಾಗಿಯೇ ಆರೋಪಿಸಿದರು. ನಾನು ರಫೀಕ್ ಅಹಮದ್ ರವರ ಬಗ್ಗೆ ಹೇಳಿರುವುದು ಎಲ್ಲವೂ ಸತ್ಯವಾಗಿದ್ದು ನಾನೇನಾದರೂ ಸುಳ್ಳು ಹೇಳಿದ್ದು ಸಾಬೀತಾದರೆ ರಾಜಕೀಯದಿಂದಲೇ ನಿವೃತ್ತ ಹೊಂದುವುದಾಗಿ ಘೋಷಿಸಿದರು. ಇನ್ನು ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಈ ಬಾರಿ ನನ್ನನ್ನು ಗೆಲ್ಲಿಸಿದರೆ ನಿಮಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯ ಜೊತೆಗೆ ಈ ಪ್ರದೇಶದಲ್ಲಿ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಆಸ್ಪತ್ರೆಯನ್ನು ತೆರೆಯುವುದಾಗಿ ಭರವಸೆ ನೀಡಿದರು. ಆ ಭಾಗದಲ್ಲಿ ನೀವು ನೋಡಿಬೇಕಾದ್ರೆ ಹೋಗ್ಬಿಟ್ಟು ರಾಜೀವ್ ಗಾಂಧಿ ಆವಾಸ್ ಯೋಜನೆಯಲ್ಲಿ ಅಲ್ಲಿರೋರೆಲ್ಲ ಬಾಡಿಗೆದಾರರೆ, ಸ್ವಂತದವರಿಲ್ಲ. ಯಾರು ಸ್ವಂತದವರು ಅಂದ್ರೆ ರಫೀಕ್ ಅಹಮದ್ ಅವರು ಹಿಂದೆ ಇದ್ರಲ್ಲ, ಒಬ್ಬೊಬ್ಬರ ಹೆಸರಲ್ಲಿ 10 ಮನೆ ಇದೆ. ದಿಬ್ಬೂರಲ್ಲಿ ಆ ಮನೆಗಳಿದಾವಲ್ಲ, ಸುಮಾರು ಒಬ್ಬರೊಬ್ಬರು ಅವ್ರ ಜೊತೆಯಲ್ಲಿ ಇದ್ದವ್ರ ಹೆಸರಲ್ಲಿ ಒಬ್ಬರೊಬ್ಬರ ಹೆಸರಲ್ಲಿ 10 ಮನೆ ಇದೆ. ನಾನು ಡಿ ಸಿ ಮನವಿನೂ ಕೊಟ್ಟೆ, ಒಳ್ಳೆ ಡಿ ಸಿ ಇದ್ರ ಮನವಿ ಕೊಟ್ಟೆ. ಅದು ಮನವಿ ಕೊಟ್ಟ ಮೇಲೆ ಅವರು ಅದನ್ನ ಕ್ಯಾನ್ಸಲ್ ಮಾಡ್ಬೇಕು, ಅಷ್ಟೊತ್ತಿಗೆ ಅವರು ಟ್ರಾನ್ಸ್ಫರ್ ಆಗ ಆ ರಸೀದ್ ಹಂಗೆ ಉಳ್ಕಂತ, ನಂದು ಅರ್ಜಿ ಅಲ್ಲೇ ಉಳ್ಕಂತ. ಇವತ್ತಿಗೂ ಅಷ್ಟೇ ರಫೀಕ್ ಅಹಮದ್ ಅವರಿಗೆ ಒಂದು ಒಳ್ಳೊಳ್ಳೆ ಅವಕಾಶ ಸಿಕ್ಕಿತ್ತು, ಕೊನೆಗೂ ಮಾಡೋಕ್ಕಾಗಲಿಲ್ಲ. ಬಂಧುಗಳೇ, ನಾನು ಹೇಳೋದಿಷ್ಟೇ, ಇವತ್ತು ಸಾಕಷ್ಟು ಜನ ನಮ್ಮ ಪಾರ್ಟಿಯಲ್ಲಿ ಸೇರ್ಪಡೆ ಆಗಿದ್ದಾರೆ. ಯಾಕೆ ಅಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಬಿ ಜೆ ಪಿ ಯಾವ ರೀತಿ ಅವತಾರ ಆಡ್ತಾ ಇದೆ, ಬಿ ಜೆ ಪಿ ಕತೆ ಏನು. ಇನ್ನು ಕಾಂಗ್ರೆಸ್ನ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಬೇಡಿ,
ಕಾಂಗ್ರೆಸ್ ಬಿಜೆಪಿ ಈ ಎರಡೂ ಪಕ್ಷವನ್ನು ತಿರಸ್ಕರಿಸಿ ಎಂದು ಗೋವಿಂದರಾಜು ಕರೆ ನೀಡಿದರು. ಇನ್ನು ಜಿಲ್ಲಾ ಜೆಡಿಎಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಮೊಹಮ್ಮದ್ ಇಸ್ಮಾಯಿಲ್ ರವರ ನೇತೃತ್ವದಲ್ಲಿ ಸೇರ್ಪಡೆ ಕಾರ್ಯಕ್ರಮ ನಡೆದಿದ್ದು ಈ ಬಾರಿ ಗೋವಿಂದರಾಜುರವರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಹೆಸರು ಸೇರಿ ನಾವು ಈ ಸಂಧಿ ನಮ್ಮ ಎನ್ ಗೋವಿಂದ ರಾಜಕ್ಕೆ ಗೆಲ್ಲಿಸೋಕ್ಕೋಸ್ಕರ ಇದು ತುಂಬಾ ಶ್ರಮ ಪಟ್ಟು ಗೆಲ್ಲಿಸಬೇಕಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಿಮ್ಮೆಲ್ಲರೂ ನಮ್ಮ ಸ್ನೇಹಿತರ ಎಲ್ಲರೂ ಸಹಕಾರ ಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಯಾಕಂದ್ರೆ ತಮಗೂ ಗೊತ್ತು, ಇವತ್ತು ಏನಾದರೂ ಕರ್ನಾಟಕದಲ್ಲಿ ಏನ್ ನಡೀತದಂತೆ ನೀವು ಕಣ್ಣು ಮುಂದೆ ನೋಡ್ತಾ ಇದ್ದೀರಾ. ಯಾಕಂದ್ರೆ ಇವತ್ತು ಎಲ್ಲರೂ ಜನ ಬೇಸತ್ಬಿಟ್ಟರೆ ಈ ಅಧಿಕಾರ ನಡೆಸ್ತಾರಂತ ಬಿಜೆಪಿ ಸರ್ಕಾರ ಆಗ್ಲಿ ಹಾಗೂ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಜನಪರ ಕೆಲಸವನ್ನು ಮಾಡುತ್ತಿಲ್ಲ. ಅದಂತೂ ತಮ್ಗೆ ಗೊತ್ತೈತೆ. ಏನಾದ್ರೂ ಜನಪರ ಕೆಲಸ ಮಾಡಬೇಕಾದ್ರೆ ನಮ್ಮ ಜೆಡಿಎಸ್ ಪಕ್ಷನೇ ಜನಪರ ಕೆಲಸ, ಬಡವರಿಗೋಸ್ಕರ ಉತ್ತಮ ಕೆಲಸ ಮಾಡುವಂತ ಪಕ್ಷ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಆ ಕೆಲಸವನ್ನು ನೋಡಿ, ನಮ್ಮ ಸಿಎಂ ಕುಮಾರಸ್ವಾಮಿ ಆ ಟೈಮಲ್ಲಿ ಅವರು ಮಾಡಿದಂತ ಕೆಲಸಗಳನ್ನು ಜನ ಇವತ್ತು ಒಪ್ಪಿ ಈ ಪಕ್ಷಕ್ಕೆ ಸೇರ್ಪಡೆಗೊಳ್ಳಕ್ಕೆ ಎಲ್ಲರೂ ತೀರ್ಮಾನ ಮಾಡಿ ಇವತ್ತು ಈ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಯಾಕಂದ್ರೆ ನಿಮ್ಗಂತೂ ಗೊತ್ತು, ಸರಾಯಿ ನಿಷೇಧ ಮಾಡಿದ್ರು, ಲಾಟ್ರಿ ನಿಷೇಧ ಮಾಡಿದ್ರು, ಹಾಗೂ ಬಡವರು ರೈತರ ಸಾಲ ಮನ್ನಾ ಮಾಡಿದ್ರು, ಮಕ್ಕಳಿಗೆ ಸ್ಕೂಲಿಗೆ. ಕ್ಯಾಮರಾ ಪರ್ಸನ್ ಹರೀಶ್ ರೊಂದಿಗೆ ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ಕೋಲಾರ ಜಿಲ್ಲೆಯ ಕುರುಗಲ್ ಸರ್ಕಾರಿ ಪ್ರೌಢಶಾಲೆ 75ನೇ ಸ್ವಾತಂತ್ರ್ಯ ದಿನಾಚರಣೆ ಅಮೃತ ಮಹೋತ್ಸವದ ಪ್ರಯುಕ್ತ ಹಾರ್ಜನಹಳ್ಳಿ ಮಾಣಿಕ್ಯ ಅಸಿಸ್ಟೆಂಟ್ ಕಂಟ್ರೋಲರ್ ಇನ್ ಫೈನಾನ್ಸ್ ಬೆಂಗಳೂರು ಇವರಿಂದ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರವನ್ನು ನೀಡಿದರು. ಜೊತೆಗೆ ವಿವಿಧ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳನ್ನು ನೀಡಲಾಯಿತು. ಧ್ವಜಾರೋಹಣವನ್ನ ಎಸ್ಡಿಎಂಸಿ ಅಧ್ಯಕ್ಷರು ಶಿವಕುಮಾರ್, ಮುಖ್ಯ ಶಿಕ್ಷಕರಾದ ಸುನಂದಮ್ಮ, ಆಡಳಿತ ಅಧಿಕಾರಿ ವೆಂಕಟೇಶ್ವರ ಅವರು ಮಾಡಿದ್ದಾರೆ. ಕೋಲಾರ ತಾಲೂಕಿನ ಕುರಗಲ್ನ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2010ನೇ ಸಾಲಿನ ವಿದ್ಯಾರ್ಥಿನಿ ಹಾರ್ಜಿನಹಳ್ಳಿ ಮಾಣಿಕ್ಯ ಅಸಿಸ್ಟೆಂಟ್ ಕಂಟ್ರೋಲರ್ ಇನ್ ಫೈನಾನ್ಸ್ ಎಸ್ಎಎಡಿನಲ್ಲಿ ಆಯ್ಕೆಯಾದ ಕಾರಣ ಅವರನ್ನು ಶಾಲಾ ಸಿಬ್ಬಂದಿ ಹಾಗೂ ಎಸ್ಡಿಎಂಸಿ ಸಮಿತಿ ಮತ್ತು ಊರಿನ ಗ್ರಾಮಸ್ಥರು ವೇಮ್ಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ನೀಡುವ ಹೃದಯ ಸಂಸ್ಥೆ ಬೆಂಗಳೂರಿನ ಆಂಟೋನಿ ಸಜ್ಜಿತ್ ಅವರು ಸನ್ಮಾನಿಸಿದರು. ಇನ್ನು ಎಸಿ ಮಾಣಿಕ್ಯ ಮಾತನಾಡಿ, ಎಲ್ಲರೂ ಚೆನ್ನಾಗಿ ಓದಿ ಏನಾದರೂ ಸಾಧನೆ ಮಾಡಬೇಕು. ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದಿದ ಮಕ್ಕಳು ಎಲ್ಲಾ ಕಡೆ ಸಲ್ಲುತ್ತಾರೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ಇಲ್ಲಿ ಮಾತ್ರ ಸಾಧ್ಯ. ದೇಹವನ್ನು ದಂಡಿಸದೆ, ಮಾಹಿಯನ್ನು ಖಂಡಿಸದೆ ಉಂಡು ಆಡು ಸ್ವರ್ಗಕ್ಕೋದರೆ ಸ್ವರ್ಗವನ್ನು ಬಂಟನಾಳುವನ ಸರ್ವಜ್ಞ ಎಂದರು. ಅಂದ್ರೆ 564 ಮೇಲೆ ತಗೊಳ್ಳೋರ್ಗೆ ನಾನು ರಿಟರ್ನ್ ಬಂದು 1,00,000 ಕೊಡೋದು ಅಂತ ಪ್ರಾಮಿಸ್ ಮಾಡಿದ್ದೆ. ಇವತ್ತು 562 ಅಂದ್ರೆ 2 ಮಾರ್ಕ್ ಕಮ್ಮಿ ಆಯ್ತು. ಅದು ಪರವಾಗಿಲ್ಲ, 2 ವರ್ಷ ನಮ್ಗೆ ವೇಸ್ಟ್ ಆಯ್ತು. ಸರ್ ನಾನು ಆಕ್ಚುಲಿ ಮೀಟ್ ಮಾಡುವಾಗ ಹೇಳಿದ್ರು, ಸರ್ 2 ವರ್ಷ ವೇಸ್ಟ್ ಆಯ್ತು, ಆದ್ರೆ ಒಂದು ಇದನ್ನ ಬಿಟ್ಕೊಡ್ಬಾರ್ದು ಅಂತ ಹೇಳಿದ್ರು. ಸರ್ ನಾನು ಹೇಳಿದ್ರೆ ಆಯ್ತು ಬರೋಣ, ಈ ಸತಿ ಮಾಡೋಣ ಅಂತ ಹೇಳಿದ್ವಿ. ಸಮ್ಮೆ ಒಂದು ಗಿಫ್ಟ್ ಕೊಟ್ಟಿದ್ದೀನಿ, ಅದು ನಿಮ್ ಸ್ಕಾಲರ್ಶಿಪ್ಗೆ, ನಿಮ್ ಫ್ಯೂಚರ್ ಎಜುಕೇಷನ್ಗೆ. ದಯವಿಟ್ಟು ಅದನ್ನ ಮಿಸ್ಯೂಸ್ ಮಾಡಬೇಡಿ. ಇಲ್ಲೇ ಇದ್ರಿದ್ದಾರೆ ಕೀರ್ತನಾ ಅಂತ, ಅವರು IAS ಆಸ್ಪಿರೆಂಟ್. ಮೇಡಮ್ ನಾನು ನಿಮ್ಮ ಹೆಲ್ಪ್ ಬೇಕಾಗತ್ತೆ, ಮಾಹಿತಿ ಅವರೇ ನಿಮ್ಮ ಹೆಲ್ಪ್ ಬೇಕಾಗತ್ತೆ. ಕೀರ್ತನಾ ಅನ್ನೋರು IAS ಆಸ್ಪಿರೆಂಟ್, ಸೊ ಶಿ ವಿಲ್ ನೀಡ್ ಯೋರ್ ಗೈಡೆನ್ಸ್. ಸೊ ಕೀರ್ತನಾ ಅವ್ರದ್ದು ಫೋಕಸ್ ಇದೆ, ಅಂದ್ರೆ IAS ಆಗ್ಬೇಕು ಅನ್ನೋದು ಇದೆ. ಸೊ ಅದನ್ನ ಪೂರೈಸ್ಕೊಡೋದು ಪ್ರಾಮಿಸ್ ಮಾಡಿದೀವಿ, ದೇವರ ಇದನ್ನ ಮಾಡ್ತೀವಿ. ಇನ್ನು ಹೋಬಳಿ ಮಟ್ಟದಲ್ಲಿ ವಿಜೇತರಾದ ತಾಲೂಕು ಮಟ್ಟಕ್ಕೆ ಆಯ್ಕೆಯಾದ ಮಕ್ಕಳಿಗೆ ಬಂಗಾರದ ಪದಕ, ಬೆಳ್ಳಿ ಪದಕಗಳನ್ನು ನೀಡಿದರು. ಥ್ರೋಬಾಲ್ ಆಟಗಾರರನ್ನು, ಅಥ್ಲೆಟಿಕ್ಗಳನ್ನು ಅಭಿನಂದಿಸಿದರು. ಶಾಲೆಯಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ರಾಧಿಕಾ, ಪಲ್ಲವಿ, ಹರ್ಷಿಣಿ, ದೇಶಭಕ್ತಿ ಗೀತೆಯಲ್ಲಿ ನಂದಶ್ರೀ, ಸುಚಿತ್ರ, ಸ್ಫೂರ್ತಿ, ಚರ್ಚಾ ಸ್ಪರ್ಧೆಯಲ್ಲಿ ಮುಸ್ಕಾನ್, ಸೌಮ್ಯ, ಪ್ರಿಯಾ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಮೊಮೆಂಟೋಗಳನ್ನು ನೀಡಿ ಗೌರವಿಸಲಾಯಿತು. ಇನ್ನು ರಾಷ್ಟ್ರ ಮಟ್ಟದ ಥ್ರೋಬಾಲ್ ಆಟಗಾರರಾದ ಅಂಜಲಿ ಮತ್ತು ಶಶಿಕಲಾರವರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಇನ್ನು ಕಳೆದ ವರ್ಷ ಶಾಲೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾ 562 ಅಂಕ, ನೇತ್ರವತಿ 546 ಅಂಕ, ರಕ್ಷಿತಾ 541 ಅಂಕ, ಕೀರ್ತನಾ 519 ಅಂಕ, ಪ್ರಜ್ವಲ್ 502 ಅಂಕ ಗಳಿಸಿದ 5 ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ 10,000 ರು ಚೆಕ್ಗಳನ್ನು ನೀಡುವುದರ ಮೂಲಕ ಅವರ ವಿದ್ಯಾಭ್ಯಾಸಕ್ಕೆ ನೆರವಾದರು.
ಇನ್ನು ಪಿಯುಸಿಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ಕೀರ್ತನಾಗೆ 25,000 ರು ಚೆಕ್ ನೀಡಿದರು. ಆಂಟೋನಿ ಸಜ್ಜಿತ್ ರವರು ಮಾತನಾಡಿ, ನೀಡುವ ಹೃದಯ ಸಂಸ್ಥೆಯನ್ನು ಬೆಂಗಳೂರಿನಲ್ಲಿ ಪ್ರಾರಂಭಿಸಿದ್ದೇವೆ. ಅದರ ಮೂಲಕ ಐಎಎಸ್, ಐಪಿಎಸ್, ಐಎಫ್ಎಸ್, ಸಿವಿಲ್ ಸರ್ವಿಸ್ ಮಾಡುವ ಆಕಾಂಕ್ಷಿಗಳಿಗೆ ಪ್ರೋತ್ಸಾಹ, ಉತ್ತೇಜನ, ಆರ್ಥಿಕ ಸಹಾಯ ಮಾಡಿ ಅವರು ಆಯ್ಕೆಯಾಗಲು ಸಂಸ್ಥೆಯಿಂದ ನೆರವು ನೀಡಲಾಗುವುದು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಡಾಕ್ಟರ್ ಜಿಎಂ ಶ್ರೀನಿವಾಸ್, ಗಂಗಾಧರ್ ಮೂರ್ತಿ, ಗೋಪಾಲ್, ಶಿವಕುಮಾರ್, ತಪ್ಸುಂ, ನಾಗಮುನೀಂದ್ರ, ವೆಂಕಟಲಕ್ಷ್ಮಮ್ಮ, ಸಂದೀಪ್, ಗಿರೀಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಕೋಲಾರ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ರಾಜ್ಯ ಸಮ್ಮೇಳನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮುಂಬರುವ ಬಿಬಿಎಂಪಿ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಆರ್ಪಿಐ ಅಭ್ಯರ್ಥಿಗಳು ಸ್ಪರ್ಧಿಸಲು ಮಹತ್ತರ ರಾಜಕೀಯ ತೀರ್ಮಾನಗಳನ್ನು ಕೈಗೊಳ್ಳಲಾಗುವುದು ಎಂದು ರಾಜ್ಯಾಧ್ಯಕ್ಷ ಎಂ ವೆಂಕಟಸ್ವಾಮಿ ಚಿಕ್ಕಬಳ್ಳಾಪುರದಲ್ಲಿ ತಿಳಿಸಿದ್ದಾರೆ. ಆರ್ಪಿಐ ಅಟವಳೆ ಪಕ್ಷ ರಾಜ್ಯದಲ್ಲಿ ಬಲಿಷ್ಠವಾಗಿ ಬೆಳವಣಿಗೆಯಾಗುತ್ತಿದೆ. ಈಗಾಗಲೇ ರಾಜ್ಯಾದ್ಯಂತ 10 ಲಕ್ಷಕ್ಕೂ ಹೆಚ್ಚು ಸದಸ್ಯತ್ವವನ್ನು ಹೊಂದಿರುವ ಪಕ್ಷ ಆಗಸ್ಟ್ ಅಂತ್ಯದ ವೇಳೆ 50 ಲಕ್ಷ ದಾಟುವ ಗುರಿ ಇಟ್ಟುಕೊಂಡಿದೆ. ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ರಾಜ್ಯಾಧ್ಯಕ್ಷ ಎಂ ವೆಂಕಟಸ್ವಾಮಿ, ಇದೇ ತಿಂಗಳ 26ರಂದು ಪಕ್ಷದ ರಾಜ್ಯ ಸಮ್ಮೇಳನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ 1 ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಚಿಕ್ಕಬಳ್ಳಾಪುರ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಜಿಲ್ಲಾ ಘಟಕದ ವತಿಯಿಂದ ನಡೀತಾ ಇರತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲೆಯ ಎಲ್ಲ ವರಿಷ್ಠ ಪದಾಧಿಕಾರಿಗಳು ಇದ್ದಾರೆ. ಡಾಕ್ಟರ್ ಎಂ ವೆಂಕಟಸ್ವಾಮಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷ ಆಗಿ ನಾನು ತಮ್ಮ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ವಿನಂತಿ ಮಾಡತಕ್ಕಂಥ ಮಹತ್ತರವಾದಂಥ ವಿಷಯ ಏನಂತ ಹೇಳಿದ್ರೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಶಕ್ತಿಯುತವಾಗಿ ಬೆಳೀತಾ ಇದೆ. ಅದರ ಮುಂದುವರಿಕೆಯ ಭಾಗವಾಗಿ ರಾಜ್ಯ ಮಟ್ಟದ ಜಿಲ್ಲಾ ರಾಜ್ಯ ಸಮ್ಮೇಳನವನ್ನ ಇನ್ನು ಈ ಸಮ್ಮೇಳನಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕೇಂದ್ರ ಮಾಜಿ ಸಚಿವರು ರಾಮದಾಸ್ ಅಟವಳೆ ಭಾಗವಹಿಸುತ್ತಿದ್ದು, ಮುಂಬರುವ ಬಿಬಿಎಂಪಿ ಹಾಗೂ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಪಕ್ಷದ ಅಭ್ಯರ್ಥಿಗಳನ್ನು ಹಾಕಿಸುವ ಗುರಿ ಇಟ್ಟುಕೊಂಡಿದೆ. ಬಹುಜನರ ಸಮಸ್ಯೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ಪಂದಿಸುತ್ತಿಲ್ಲ. ಈ ನಿಟ್ಟಿನಲ್ಲಿ ಹಿಂದುಳಿದ ವರ್ಗಗಳು, ದಲಿತರ ಏಳಿಗೆಗೆ ಸದಾ ದುಡಿಯುತ್ತಿರುವ ಆರ್ಪಿಐ ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಸ್ಥಾನಮಾನವನ್ನು ಪ್ರದರ್ಶಿಸಲಿದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಜಿಸಿ ವೆಂಕಟರಮಣಪ್ಪ, ರಾಜ್ಯ ರೈತ ಸಂಘದ ಅಧ್ಯಕ್ಷ ಬಿಎಚ್ ನರಸಿಂಹಪ್ಪ, ಉಪಾಧ್ಯಕ್ಷ ಈಶ್ವರಪ್ಪ, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ ವೆಂಕಟ್, ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ಇತರರು ಇದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಕಾರಿನ ಮೇಲೆ ಮೊಟ್ಟೆ ದಾಳಿ ವಿರೋಧಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಇತ್ತೀಚೆಗೆ ಕೊಡಗು ಜಿಲ್ಲೆಯ ವಿರಾಜಪೇಟೆಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದ್ದ ವೇಳೆ ಬಿಜೆಪಿ ಕಾರ್ಯಕರ್ತನೊಬ್ಬ ಕಾರಿನ ಮೇಲೆ ಮೊಟ್ಟೆ ಎಸೆದು ದಾಳಿ ಮಾಡಿದ ಪ್ರಕರಣ ಇಡೀ ರಾಜ್ಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ರಾಜ್ಯದಲ್ಲಿ ಈ ಕುರಿತು ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿಭಟನೆಗಳು ನಡೆಯುತ್ತಿವೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲೂ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ಪೊಲೀಸ್ ಇಲಾಖೆಗೂ ಛೀಮಾರಿ ಹಾಕಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಕೆಎನ್ ಕೇಶವ್ ರೆಡ್ಡಿ, ದಾಂಧಲೆ ನಡೆಸಿದ ವ್ಯಕ್ತಿ ಬಿಜೆಪಿಯ ಕಾರ್ಯಕರ್ತನೆಂಬುದು ಸ್ಪಷ್ಟವಾಗಿದ್ದರೂ ಕೆಲವು ಬಿಜೆಪಿ ಸಂಘ ಪರಿವಾರದವರು ಆತನ ಹಳೆ ಫೋಟೋವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟು ಆತ ಕಾಂಗ್ರೆಸ್ಸಿಗ ಎಂದು ಜನರನ್ನ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ರಕ್ಷಣಾ ಇಲಾಖೆ ಸತ್ತು ಹೋಗಿದೆ. ವಿರೋಧ ಪಕ್ಷದ ನಾಯಕನಿಗೆ ರಕ್ಷಣೆ ಇಲ್ಲ ಅಂದ್ರೆ ಇನ್ನು ಸಾಮಾನ್ಯ ವ್ಯಕ್ತಿಗೆ ಎಷ್ಟು ಮಾತ್ರ ರಕ್ಷಣೆ ಸಿಗುತ್ತೆ ಹೇಳಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ, ಯಾಕೆಂದ್ರೆ ಅವರೇ ಅವರನ್ನ ಪ್ರಚೋದನೆ ಮಾಡಿ ಕೆಲಸ ಮಾಡಿಸ್ತಾ ಇದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಯಾರಿಗೂ ಎದುರೋ ಪಕ್ಷ ಅಲ್ಲ. ನಿನ್ನೆ ತಾನೇ ಸಿದ್ದರಾಮಯ್ಯ ಅವ್ರು ಹೇಳಿದ್ರು, ನಾನು ಯಾರಿಗೂ ಎದುರೋನಲ್ಲ, ನಾನು ಎದುರುಕೊಳ್ಳೋದು ಜನರಿಗೆ ಮತ್ತು ಸಂವಿಧಾನಕ್ಕೆ ಗಿರಡಿಕೆ ಅಂತ ಹೇಳಿದ್ದಾರೆ. ಅಂತ ಬದ್ಧತೆ ಇರ್ತಕ್ಕಂತ ಒಬ್ಬ ನಾಯಕರ ಮೇಲೆ ಇವತ್ತು ಈಗ ಅಚಾತುರವಾದಂತ ಕೃತ್ಯವನ್ನು ಎಸೆದಂತವರು ಇವತ್ತು ಬಿಜೆಪಿ ಪಾಲುದಾರರು, ಆರ್ಎಸ್ಎಸ್ ಮತ್ತು ಬಿಜೆಪಿ ವಕ್ತಾರರು. ಅವರ ಮೇಲೆ ಕ್ರಮ ತಗೋಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳು ಕ್ಷಮೆ ಯಾಚಿಸಬೇಕು. ಗೃಹಮಂತ್ರಿಗಳು ಏನಾವತ್ತು ನಡೆದಂತ ಘಟನೆ ಬಗ್ಗೆ ಅವ್ರು ಹೇಳ್ತಾರೆ ಮಾಡಬಾರ್ದಾಗಿತ್ತು ಅಂತಾರೆ. ಆಗಿದೆ ಆಗಿರೋದನ್ನ ಅವ್ರು ಅಡ್ಮೋಸ್ ಮಾಡಕ್ಕೆ ಅರೆಸ್ಟ್ ಮಾಡಿ ಅವ್ರನ್ನ ಕ್ರಮ ತಗೊಳ್ತಾ ಇಲ್ಲ ಅಂತ ಒಂದು ಭ್ರಷ್ಟ ಸರ್ಕಾರ, ಸಂವಿಧಾನಕ್ಕೆ ವಿರುದ್ಧವಾದಂತಹ ಸರ್ಕಾರ ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇದೆ. ಇದು ಜಾಸ್ತಿ ದಿವಸ ನಡೆಯೋದಿಲ್ಲ.
ಜನರು ದಂಗೆದ್ದಿದ್ದಾರೆ. ನಿಮ್ಗೆ ಕಣಗಾಲ ಬಂದಿದೆ, ನಿಮ್ಗೆ ಮನೆ ಕಲಿಸುವಂತ ಒಂದು ಕಾಲ ಹತ್ತಿರದಲ್ಲಿದೆ. ಹಂಗಾಗಿ ಇವತ್ತು ನಾವೇನು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ, ಇದು ಅಂತ್ಯವಲ್ಲ. ಇದು ಏನಿ ಇನ್ನು ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎಸ್ಎಂ ಮುನಿಯಪ್ಪ, ಭರಣಿ ವೆಂಕಟೇಶ್, ಪುರದಗೆಡ್ಡೆ ಮೋನೇಗೌಡ, ರಾಜ್ಯ ಉಸ್ತುವಾರಿ ಉದಯ್ ಕುಮಾರ್, ಯಲುವಳ್ಳಿ ರಮೇಶ್ ಇತರರು ಇದ್ದರು. ಎನ್ ಸತೀಶ್, ಅಮುಕ್ ಟಿವಿ, ಚಿಕ್ಕಬಳ್ಳಾಪುರ. ನೆಲಮಂಗಲ ವಿಧಾನಸಭಾ ವ್ಯಾಪ್ತಿಯ ಸೋಲೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಆಯೋಜಿಸಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಸೋಲೂರು ಹೋಬಳಿಯ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ನೂರಾರು ಕಾರ್ಯಕರ್ತರನ್ನ ಸೇರಿ ಹಲವಾರು ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಅಚ್ಚರಿ ಮೂಡಿಸಿದರು. ಹೌದು, ಕಾಂಗ್ರೆಸ್ನ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಸೇರಿದಂತೆ ಹಲವಾರು ಕಾಂಗ್ರೆಸ್ ನಾಯಕರ ಸಮ್ಮುಖದಲ್ಲಿ ನೆಲಮಂಗಲ ಕ್ಷೇತ್ರದ ಕಾಂಗ್ರೆಸ್ ವೀಕ್ಷಕ ಶ್ರೀನಿವಾಸ್ ನಾಯಕತ್ವದಲ್ಲಿ ಸೋಲೂರಿನ ಖಾಸಗಿ ಸಮುದಾಯ ಭವನದಲ್ಲಿ ನಡೆದ ಕಾಂಗ್ರೆಸ್ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಸೋಲೂರು ಹೋಬಳಿಯ ನೂರಾರು ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಅನ್ಯ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರ ಮುಂದಾಳತ್ವದಲ್ಲಿ ಹಲವಾರು ನಾಯಕರು ಸೇರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಮಾಗಡಿ ಕ್ಷೇತ್ರದಿಂದ ಬಾಲಕೃಷ್ಣ, ತುರ್ವೇಕೆರೆ ಕ್ಷೇತ್ರದಿಂದ ಬೆಮ್ಮೆಲ್ ಕಾಂತರಾಜು ಸೇರಿದಂತೆ ನೆಲಮಂಗಲ ಕ್ಷೇತ್ರದಲ್ಲಿಯೂ ಸಹ ಕಾಂಗ್ರೆಸ್ ಜಯಭೇರಿ ಭಾರಿಸುತ್ತಿದೆ ಎಂಬುದಕ್ಕೆ ಸೋಲೂರಿನಲ್ಲಿ ನಡೆದ ಹಲವಾರು ಪಕ್ಷದ ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರುವುದು ಪ್ರತ್ಯಕ್ಷ ಸಾಕ್ಷಿಯಾಗಿದೆ ಎಂದರು. ಈ ಭಾಗದಲ್ಲಿ ಕೆಲವು ಗ್ರಾಮಗಳಿವೆ ಏನಿದೆ, ಈ ಸೋಲೂರು ಬ್ಲಾಕ್ ಇದ್ದು ಅದರ ಬೇರೆ ಬೇರೆ ಪಕ್ಷದಲ್ಲಿ ಬಿಜೆಪಿಯಲ್ಲಿ ಜೆಡಿಎಸ್ನಲ್ಲಿ ಇದ್ದಂಥ ಕಾರ್ಯಕರ್ತರು ಮುಖಂಡರನ್ನು ಇಲ್ಲಿ ಸೇರಿಸಬೇಕು ಅಂತೇಳಿ ಒಂದು ಸೇರ್ಪಡೆ ಕಾರ್ಯಕ್ರಮ. ಇದು ಅತ್ಯಂತ ಯಶಸ್ವಿಯಾದಂಥ ಕಾರ್ಯಕ್ರಮ. ಇದೊಂದು ಏಕಮುಖವಾಗಿ ಈಗ ಕಾಂಗ್ರೆಸ್ಗೆ ಇವತ್ತು ಬೃಹತ್ ಬೆಂಬಲ ಇವತ್ತು ಸಿಕ್ಕಿದೆ. ಒಂದು ನಾವು ಚುನಾವಣೆಯ ಒಂದು 5-6 ತಿಂಗಳ ಒಳಗಡೆ ಅಭ್ಯರ್ಥಿ ಆಯ್ಕೆಯಾಗಿ ಅದರ ಘೋಷಣೆ ಕೂಡ ನಾವು ಮಾಡ್ತೀವಿ. ಬೇರೆ ಯಾಕಂದ್ರೆ ಕೂಡ ಆರ್ಗನೈಸ್ ಮಾಡಲಿ, ಸಂಘಟನೆ ತೋರಿಸಲಿ. ಯಾಕಂದರೆ ಕುದುರೆ ಗೆಲ್ಲುವಂಥ ಕುದುರೆ ಕೊನೆಗೆ ಸಿಗುವುದಲ್ಲ, ಮೊದಲೇ ಸಿದ್ಧತೆ ಮಾಡಬೇಕು, ತಯಾರಿ ಮಾಡಬೇಕು. ಅದೇ ರೀತಿಯ ಸಿದ್ಧತೆಯನ್ನು ಎಲ್ಲರೂ ಮಾಡಲಿ. ಆ ಯಾರು ಗೆಲ್ಲುವಂಥ ಕುದುರೆ ಆಗ್ತಾರೆ ಅಂತ ಇಲ್ಲಿ ಗೆಲ್ಲಲೇಬೇಕು. ಇದು ನಮ್ಮ ಶಪಥ, ಇದು ನಮ್ಮ ಸಂಕಲ್ಪ. ಇದ್ದಾರೆ ಅವರು ಯಾವುದೇ ಕಾರಣದಿಂದ ಬರಲಿಕ್ಕೆ ಆಗಿರದಿರ್ಬೋದು, ಕಾರಣ ಗೊತ್ತಿಲ್ಲ. ಯಾವ ಅಭ್ಯರ್ಥಿಗಳು ಗೆಲ್ತಾರೆ ಆ ಜೀವನೋತ್ಸವ ತೋರಿಸಬೇಕು, ಆ ಸಂಘಟನಾ ಶಕ್ತಿ ತೋರಿಸಬೇಕು. ಅಂಥವರಿಗೆ ನಾವು ಅಭ್ಯರ್ಥಿ. ಇದು ಅಸೂಯೆ ಬಂದಿದೆ, ಯಾಕಂದರೆ ಅಲ್ಲಿ ದಾವಣಗೆರೆಯಲ್ಲಿ ಬೃಹತ್ ಸಭೆ ನಡೆಯಿತು. 15 ಲಕ್ಷ ಮಂದಿ ಅಲ್ಲಿ ಸೇರಿದ್ರು, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ. ಅದಾದ ಮೇಲೆ ಇಲ್ಲಿ ಅಮೃತೋತ್ಸವಕ್ಕೆ ರೈಲ್ವೆ ಸ್ಟೇಷನ್ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಬಸವನಗುಡಿಯ ನ್ಯಾಷನಲ್ ಹೈಸ್ಕೂಲ್ವರೆಗೆ ಲಕ್ಷಾಂತರ ಮಂದಿ ಸೇರಿದ್ರು. ಬಹುಶಃ ಬೆಂಗಳೂರಿನ ಇತಿಹಾಸದಲ್ಲೇ ಇಂಥ ಒಂದು ಪ್ರೊಸೆಷನ್ ಅಥವಾ ಪಾದಯಾತ್ರೆ ಯಾರೂ ಕಂಡಿರಲಿಕ್ಕಿಲ್ಲ. ಇದನ್ನು ಕಂಡು ಉರಿತಾ ಇದೆ ಬಿಜೆಪಿಯವರಿಗೆ. ಅವರಿಗೆ ಅವರ ಶಕ್ತಿಯಿಂದ ತಾವು. ಇನ್ನು ಕಾರ್ಯಕ್ರಮದ ಆಯೋಜಕ ಶ್ರೀನಿವಾಸ್ ಮಾತನಾಡಿ, ಸೇರ್ಪಡೆಯಾದ ಇಲ್ಲಿನ ಮುಖಂಡರು ಹಾಗೂ ಕಾರ್ಯಕರ್ತರು ಕೃತಜ್ಞತೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿಯೂ ಸಹ ನಾನು ಸಹ ಪ್ರತಿ ಬೂತ್ನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಲು ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಎಂದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಹಲವಾರು ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕಾಂಗ್ರೆಸ್ ಚಾಲನ್ನು ಹಾಕುವುದರ ಮುಖಾಂತರ ಸ್ವಾಗತ ಕೋರಿದರು. ಬೆಮ್ಮೆಲ್ ಕಾಂತರಾಜು, ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ಮಾಗಡಿ ಮಾಜಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಸಿಆರ್ ಗೌಡ್ರು, ಪುರುಷೋತ್ತಮ್ ಸೇರಿದಂತೆ ಹಲವಾರು ಕಾಂಗ್ರೆಸ್ ನಾಯಕರು ಇದ್ದರು. ತಗ್ಗಿಕುಪ್ಪೆ ಶ್ರೀಧರ್, ಅಮುಕ್ ಟಿವಿ, ಮಾಗಡಿ.
ಚಿಂತಾಮಣಿಯಲ್ಲಿ ಸತತವಾಗಿ ಎರಡು ಬಾರಿ ಸೋಲನ್ನು ಕಂಡ ಎಂಸಿ ಸುಧಾಕರ್ ಅವರು ಮೂರನೇ ಬಾರಿ ಗೆಲ್ಲಲಿ ಎಂದು ಅವರ ಅಭಿಮಾನಿಯೊಬ್ಬರು ಚಿಂತಾಮಣಿ ನಗರದಿಂದ ಹಿಂದೂ ಮುಸ್ಲಿಂ ಪವಿತ್ರ ಯಾತ್ರಾ ಸ್ಥಳವಾದ ಮುರುಗಮಲ್ಲ ಅಮ್ಮಜಾನ್ ಭಾವಜಾನ್ ದರ್ಗಾಗೆ ಪಾದಯಾತ್ರೆ ಮಾಡಿದರು. ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯ ನಿವಾಸಿ ಸೈಯದ್ ಆದಿನ್ ಶಾ ಎಂಬುವರು ತಮ್ಮ ನಾಯಕ ಎಂಸಿ ಸುಧಾಕರ್ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಬೇಕೆಂದು ಪಾದಯಾತ್ರೆ ಮಾಡಿದರು. ಇನ್ನು ಈ ವೇಳೆ ಮಾತನಾಡಿದ ಅವರು, ದಿನನಿತ್ಯ ಸರಕುಗಳ ಬೆಲೆ ಗಗನಕ್ಕೇರಿವೆ. 2014ರಲ್ಲಿ 450 ರೂಪಾಯಿ ಇದ್ದ ಸಿಲಿಂಡರ್ ಬೆಲೆ ಇಂದು 1000 ದಾಟಿದೆ. ಆದ್ದರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು. ಚಿಂತಾಮಣಿಯಲ್ಲಿ ಎಂಸಿ ಸುಧಾಕರ್ ಗೆಲ್ಲಬೇಕೆಂದು ತಾನು ಮುರುಗಮಲ್ಲ ದರ್ಗಾಗೆ 10 ಕಿಲೋಮೀಟರ್ ಪಾದಯಾತ್ರೆ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಹೇಳಿ ಸರ್. ಸರ್, ನಾನು ಸೈಯದ್ ಆದಿಲ್ ಪಾಷಾ ಅಂತ. ವೆಂಕಟಗಿರಿ ಕೋಟೆ ವಾರ್ಡ್ ನಂಬರ್ 2 ನಮ್ಮದು ವಾಸವ. ನಾನು ಇವತ್ತು ಬೆಲೆ ಆಕಾಶಕ್ಕೆ ಏರಿದೆ. 2014ರಲ್ಲಿ ಒಂದು ಸಿಲಿಂಡರ್ ಬಂದು 400 ರೂಪಾಯಿ ಬರ್ತಾ ಇತ್ತು. ಇವತ್ತು ಅದೇ ಸಿಲಿಂಡರ್ 1100 ರೂಪಾಯಿ ಆಗಿದೆ. ನಮ್ಮ ಮಕ್ಕಳೆಲ್ಲ ಓದ್ತಾ ಇದ್ದಾರೆ, ಅವ್ರ ಭವಿಷ್ಯ ಒಳ್ಳೇದಾಗಬೇಕು. ಚಿಂತಾಮಣಿ ನಗರ ಅಭಿವೃದ್ಧಿ ಆಗಬೇಕು. ಅಂಥ ವ್ಯಕ್ತಿ ಯಾರಂದರೆ ನಮ್ಮ ಸುಧಾಕರ್ ಸಾಹೇಬರು. ಅವರಿಗೆ ಜಯ ಆಗಲಿ. ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿ ಅಂತ ನಾನು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀನಿ. ಅಮ್ಮಜಾನ್ ಬಾವಾಜಾನ್ ಹತ್ರ ಹೋಗಿಬಿಟ್ಟು ಎಲ್ಲ ಧರ್ಮದವರು, ಎಲ್ಲ ಅಕ್ಕ ತಂಗಿದ್ರವರು, ಒಳ್ಳೆ ಅವ್ರಿಗೆ ಜ್ಞಾನ ಕೊಡಲಿ ದೇವರು. ನಮ್ಮ ಶಾಸಕರು ಅದು ಎಷ್ಟು ಧರ್ಮದಿಂದ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ನಾನು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀನಿ. ವೆಂಕಟ ಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಕೋಲಾರ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸಂಸದ ಎಸ್ ಮುನಿಸ್ವಾಮಿ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೆಯಿತು. ಇನ್ನು ಈ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಯೋಜನೆಗಳ ಕುರಿತು ಸ್ಪರ್ಧೆಯಲ್ಲಿ ಚರ್ಚೆ. ಇದೇ ವೇಳೆ ಸರ್ಕಾರದ ಯೋಜನೆಗಳ ಕುರಿತು ಜಿಲ್ಲೆಯ ಜನತೆಗೆ ಅರಿವು ಮೂಡಬೇಕು. ಈ ನಿಟ್ಟಿನಲ್ಲಿ ಜಾಹೀರಾತು ನೀಡುವ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಹಿತಿ ನೀಡಬೇಕಿದೆ. ಸರ್ಕಾರದ ಸಮಗ್ರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಜಿಲ್ಲಾಧಿಕಾರಿ ವೆಂಕಟರಾಜ, ಸಿಒ ಯೋಗೇಶ್ ಕುಮಾರ್, ದಿಶಾ ಕಮಿಟಿ ಸದಸ್ಯರು, ಅಧಿಕಾರಿಗಳು ಭಾಗಿಯಾಗಿದ್ದರು. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.